ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನಿನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಿದ್ರು ಸರ್, ಕಂಪ್ಯೂಟರ್ ಆಪರೇಟರ್ ಅಥವಾ ಕಂಪ್ಯೂಟರ್ ಡಾಟಾ ಎಂಟ್ರಿ ಆಪರೇಟರ್ ಆಗ್ಬೇಕಾಗಿತ್ತು ಅಂದ್ರೆ ಯಾವೆಲ್ಲ ಕೋರ್ಸ್ ಗಳನ್ನ ಕಲಿಬೇಕು, ಅಥವಾ ಕಂಪ್ಯೂಟರ್ ಅಲ್ಲಿ ಇರುವಂತಹ ಯಾವೆಲ್ಲ ಸಾಫ್ಟ್ವೇರ್ ಗಳನ್ನ ಪರ್ಫೆಕ್ಟ್ ಆಗಿ ನಾವು ಕಲಿಬೇಕಾಗುತ್ತೆ, ಯಾವ ಸಾಫ್ಟ್ವೇರ್ ಮೇಲೆ ಅತಿ ಹೆಚ್ಚು ಕೆಲಸ ಕೊಡ್ತಾರೆ, ನಾವು ಯಾವ ರೀತಿಯಾಗಿ ಇವತ್ತು ಕಂಪ್ಯೂಟರ್ ಡಾಟಾ ಅಥವಾ ಕಂಪ್ಯೂಟರ್ ಆಪರೇಟಿಂಗ್ ಆಗ್ಬೇಕಾಗಿತ್ತು ಅಂದ್ರೆ ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಯಾಕಂದ್ರೆ ಇವತ್ತು ಪ್ರೈವೇಟ್ ಕಂಪ್ನಿಗಳಾಗಿರ್ಬೋದು, ಇವತ್ತು ಗ್ರಾಮ ಪಂಚಾಯತ್ಗಳಾಗಿರ್ಬೋದು, ಇವತ್ತು ಸ್ವಂತ ಉದ್ಯೋಗ ಮಾಡೋದಾಗಿರ್ಬೋದು, ಮತ್ತೆ ಇನ್ನಿತರ ಯಾವುದೇ ಕ್ಷೇತ್ರದಲ್ಲಿ ಹೋದ್ರು ಕೂಡ ಇವತ್ತು ಕಂಪ್ಯೂಟರ್ ಮೇಲೆ ಬಹಳಷ್ಟು ಕೆಲಸಗಳು ಕೂಡ ನಡೀತಾ ಇದೆ. ಕಂಪ್ಯೂಟರ್ ಯುಗನೇ ಅಂತಾನೆ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಸಿಕ್ಕಾಪಟ್ಟಿ ಸಾಲಿ ಕಲ್ತ್ರ ಅಷ್ಟೇ ಅಲ್ಲ, ಅದರ ಜೊತೆಗೆ ಕಂಪ್ಯೂಟರ್ ಕೂಡ ಒಂದು ಭಾಗವನ್ನ ಸಂಪೂರ್ಣವಾಗಿ ನಾವು ಕಲಿಯಬೇಕಾಗಿರುವಂತದ್ದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದಾನೆ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಿದ್ರು ಸರ್, ಕಂಪ್ಯೂಟರ್ ಆಪರೇಟರ್ ಆಗ್ಬೇಕಾಗಿದೆ, ನಾನು ಕಂಪ್ಯೂಟರ್ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕಂಪ್ನಿಗೆ ಕೆಲಸಕ್ಕೆ ಹೋಗ್ಬೇಕಾಗಿದೆ, ನನಗೆ ಭಯ ಬರ್ತಾ ಇದೆ ಸರ್, ಅಲ್ಲಿ ಯಾವ ರೀತಿಯಾಗಿ ಕೆಲಸ ಕೊಡ್ತಾರೆ, ಯಾವ ರೀತಿಯಾಗಿ ಮಾಡ್ಬೇಕೇನು. ಕಂಪ್ಯೂಟರ್ ಕಲ್ತಿರ್ತೀವಿ, ಆದ್ರೆ ಕೆಲಸ ಬಂದಾಗ ನನ್ ಭಯ ಬರ್ತಾ ಇದೆ, ಯಾವ ರೀತಿಯಾಗಿ ಏನೆಲ್ಲ ಕೆಲಸ ಕೊಡ್ತಾರೆ, ನಾನು ಹೆಂಗ್ ಮಾಡ್ಬೇಕು, ಯಾವ ಸಾಫ್ಟ್ವೇರ್ ಒಳಗೆ ಕೆಲಸ ಕೊಡ್ತಾರೋ, ಹೆಂಗ್ ಮಾಡ್ಬೇಕಂತೇಳಿ ಕನ್ಫ್ಯೂಸ್ ಆಗಿ ಕೆಲಸಾನೇ ಬಿಟ್ಟಿರ್ತೀವಿ. ಹಾಗಾಗಿ ಸಂಪೂರ್ಣವಾಗಿ ನಿಮ್ಗೆ ಇವತ್ತಿಂದ ಡಾಟಾ ಎಂಟ್ರಿ ಮಾಡುವಂತ ಒಂದು ಕೋರ್ಸ್ ಅನ್ನ ಸಂಪೂರ್ಣವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಒಂದು ಕೋರ್ಸ್ ಗೆ ಪ್ರತಿದಿನ ನಾನು ಮಾಡುವಂತ ಎಲ್ಲಾ ತರದ ವಿಡಿಯೋಸ್ ಅನ್ನ ನೋಡಬೇಕಾಗಿದ್ದು ಕಂಪ್ಲೀಟ್ ಕ್ಲಾಸ್ ಇರುತ್ತೆ ಇದರಲ್ಲಿ, ಗೊತ್ತಾಗಿದೆ. ಅಂದ್ರೆ ಇವತ್ತಿಂದ ನೀವು ಫಸ್ಟ್ನೇ ಕ್ಲಾಸ್ ಅನ್ನ ನೋಡ್ತಾ ಇದ್ರಿ, ಇದೇ ರೀತಿಯಾಗಿ ಮೊದಲನೇ ಕ್ಲಾಸ್ ಇಂದ ಹಿಡಿದು ಕಂಪ್ಲೀಟ್ ಆಗಿ ನಿಮ್ಗೆ ಡಾಟಾ ಎಂಟ್ರಿ ಅಥವಾ, ಯಾಕಂದ್ರೆ ಇಲ್ಲಿ ಡಾಟಾ ಎಂಟ್ರಿ ಆಗ್ಬೇಕು, ನಾನು ಕಂಪ್ಯೂಟರ್ ಆಪರೇಟರ್ ಆಗ್ಬೇಕು ಅಂತ ಕನಸು ಏನಾದ್ರೂ ಕಂಡಿದ್ದೀರಿ ಅಂದ್ರೆ ಕಂಪ್ಲೀಟ್ ಆಗಿ ನಿಮ್ಮ ಒಂದು ಕನಸನ್ನ ಇಲ್ಲಿ ನನಸು ಮಾಡ್ಕೋಬಹುದು. ಯಾಕಂದ್ರೆ ಉಚಿತವಾಗಿರುತ್ತೆ, ಯಾಕಂದ್ರೆ ಸಣ್ಣವರಿದ್ದಾಗ ರೊಕ್ಕ ಕೊಡ್ತಿದ್ರು ಸಾಲಿ ಕಲಿಯೋ ಟೈಮಿಗೆ, ಕಂಪ್ಯೂಟರ್ ಕಲಿಯೋ ಹುಚ್ಚುಕುರ್ಸಾಲೆ ಮುಂದೆ ಏನಾರ ಆಗತ್ತೆ ಅಂತೇಳಿ ಆ ಕಂಪ್ಯೂಟರ್ ಕಲಿ ರೊಕ್ಕ ಕೊಡ್ತಿದ್ರೆ ಎರಡು ದಿನ ಹೋಗ್ತಿದ್ದೆ, ಮೂರನೇ ದಿನ ಪಿಕ್ಚರ್ ಹೋಗಿ ಟೈಮ್ ಪಾಸ್ ಮಾಡಿ ಬಿಟ್ಬಿಡ್ತಿದ್ದೆವು. ಇವತ್ತು ಕಂಪ್ಯೂಟರ್ ಕಲಿಯುವಂತ ಪ್ರಸಂಗ ಬಂದದ, ಆದ್ರೆ ಟೈಮ್ ಇಲ್ಲ ಹೋಗಿ ಕಲಿಯಲಿಕ್ಕೆ. ಹೌದಿಲ್ಲ ರೀ, ಹೊಟ್ಟೆ ಪಾಡಿಗಾಗಿ ಎಲ್ಲರೂ ಒಂದ್ ಕಡೆ ದುಡಿದು ಕೆಲಸ ಮಾಡ್ತಾ ಇದೀವಿ. ಆದ್ರೆ ಕಂಪ್ಯೂಟರ್ ಶಿಕ್ಷಣ ಕಲ್ತರ ಅಂದ್ರೆ ಜಗತ್ತಿನ ಯಾವುದೇ ಮೂಲೆ ಒಳಗಿದ್ರು ಕೂಡ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಂಡು ಕೆಲಸ ಮಾಡಬಹುದು. ಹೌದಿಲ್ಲ ರೀ, ಯಾಕಂದ್ರೆ ಕಂಪ್ಯೂಟರ್ ನಾಲೆಜ್ ಅನ್ನೋದು ಬಹಳಷ್ಟು ಡಿಮಾಂಡ್ ಆಗಿದೆ ಈಗಿನ ಜಗತ್ತೊಳಗೆ. ಕಂಪ್ಯೂಟರ್ ಒಳಗೆ ಕಂಪ್ಯೂಟರ್ ಮೇಲೆನೆ ಜಗತ್ ನಿಂತಿದೆ ಅಂತ ಹೇಳ್ಬೋದು. ಹೌದಿಲ್ಲ, ಯಾಕಂದ್ರೆ ನಾನು ಕೂಡ ಕಂಪ್ಯೂಟರ್ ಕಲಿಯುವಂತ ಸಂದರ್ಭದಲ್ಲಿ ಬಹಳಷ್ಟು ಕಷ್ಟಪಟ್ಟು ಒಂದು ಕಂಪ್ಯೂಟರ್ ಕ್ಷೇತ್ರದಲ್ಲಿ ಕಂಪ್ಯೂಟರ್ ಅನ್ನ ತಿಳಿದ ಮಷ್ಟಿಗೆ ಸಂಪೂರ್ಣವಾಗಿ ಕಲ್ತಿದ್ದೇನೆ. ಅದೇ ಕಲ್ತಿರುವಂತ ಜ್ಞಾನವನ್ನ ನನ್ನಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ಇವತ್ತು ಪ್ರತಿಯೊಬ್ಬರಿಗೂ ಕಂಪ್ಯೂಟರ್ ಶಿಕ್ಷಣವನ್ನ ಪ್ರಸಾರ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಬ್ಬರು ತಪ್ಪಲಾರದೆ ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರು ಈ ಒಂದು ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ರಿಲೇಷನ್ ಒಳಗ, ನಿಮ್ಮ ಸ್ನೇಹಿತರ ಒಳಗ, ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಒಳಗ ಈ ಒಂದು ವಿಡಿಯೋ ಲಿಂಕ್ ಅನ್ನ ನೀವು ಬೇರೆಯವರಿಗೆ ಕಳಿಸಿದ್ರೆ ಅವರಿಗೂ ಕೂಡ ಎಷ್ಟೋ ಅನುಕೂಲ ಆಗುತ್ತೆ. ಯಾಕಂದ್ರೆ ಮನೆಯಲ್ಲಿರುವಂತ ಅಕ್ಕಂಗಿರಾಗಿರ್ಬೋದು, ಮನೆಯಲ್ಲಿರುವಂತ ಅಣ್ಣತಮ್ಮಂದರಾಗಿರ್ಬೋದು, ಯಾಕಂದ್ರೆ ಕೆಲಸದ ಬಿಡುವೊಳಗ ಕಂಪ್ಯೂಟರ್ ಕಲೀಲಿಕ್ಕೆ ಆಗುದಿಲ್ಲ, ಹಾಗಾಗಿ ಫ್ರೀ ಇದ್ದಾಗ ಮೊಬೈಲ್ ಒಳಗೆ ಇಂಟರ್ನೆಟ್ ಇರ್ತದ, ದೊಡ್ಡ ದೊಡ್ಡ ಮೊಬೈಲ್ ಇರ್ತಾವ, ಮನೆ ಕೂತು ಒಂದು ತಾಸು ಕಂಪ್ಯೂಟರ್ ಅಥವಾ 15 ನಿಮಿಷದ ಕ್ಲಾಸ್ ಕೇಳಿದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಕಂಪ್ಯೂಟರ್ ಕೋರ್ಸ್ ಅನ್ನ ಕಲಿಸ್ಕೊಡ್ತಾ ಇದ್ದಾನೆ. ಯಾಕಂದ್ರೆ ಗ್ರಾಮ ಪಂಚಾಯತ್ ಒಳಗಾಗಿರ್ಬೋದು, ಬ್ಯಾಂಕ್ ಒಳಗಾಗಿರ್ಬೋದು, ಮತ್ತೆ ಇನ್ನಿತರ ಯಾವುದೇ ಡಿಪಾರ್ಟ್ಮೆಂಟ್ ಒಳಗ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಕಂಪ್ಯೂಟರ್ ಜ್ಞಾನ ಇಸ್ ವೆರಿ ಇಂಪಾರ್ಟೆಂಟ್. ಅದರಲ್ಲಿ ಯಾವ ರೀತಿಯಾಗಿ ಕೆಲಸ ಇರುತ್ತೆ, ಯಾವೆಲ್ಲ ಸಾಫ್ಟ್ವೇರ್ ಅಲ್ಲಿ ನಾವು ಕಲಿಬೇಕಾಗಿದೆ, ಈ ಒಂದು ಕೋರ್ಸ್ ಅಲ್ಲಿ ನಿಮ್ಗೆ ಯಾವೆಲ್ಲ ಸಾಫ್ಟ್ವೇರ್ ಗಳನ್ನ ಕಲಿಸ್ಕೊಡ್ತಾ ಇದ್ದೀನಿ, ಏನೆಲ್ಲ ಸಿಲೆಬಸ್ ಇರುತ್ತೆ ಅನ್ನುವಂತ ಮಾಹಿತಿಯನ್ನ ಇವತ್ತಿನ ಈ ಮೊದಲನೇ ಕ್ಲಾಸ್ ಅಲ್ಲಿ ನಿಮ್ ಜೊತೆಗೆ ಹಂಚ್ಕೋತಾ ಇದ್ರಿ. ದಯವಿಟ್ಟು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿ, ಯಾವೆಲ್ಲ ಸಾಫ್ಟ್ವೇರ್ ಗಳನ್ನ ನಿಮ್ ಕಲಿಸ್ಕೊಡ್ತೀನಿ, ಯಾವ ಸಾಫ್ಟ್ವೇರ್ ಒಳಗಡೆ ಡಾಟಾ ಎಂಟ್ರಿ ಮಾಡಬೇಕಾಗತ್ತೆ, ಯಾವ ಸಾಫ್ಟ್ವೇರ್ ಒಳಗ ನೀವು ಏನೆಲ್ಲ ಕೆಲಸಗಳನ್ನ ಮಾಡಬೇಕಾಗತ್ತೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ನಾನ್ ಮಾಡುವಂತ ಎಲ್ಲಾ ವಿಡಿಯೋಸ್ ಗಳನ್ನ ನೋಡಿದ್ರೆ ಕಣ್ಣು ಮುಚ್ಚು ಕಣ್ಣು ತೆಗೆಯೋದ್ರೊಳಗೆ ನಿಮ್ ಕೆಲಸ ಸಿಗ್ತದೆ, ಗ್ಯಾರಂಟಿ 100 ಬರೆದು ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋನ ಮಾಡುವಂತ ವಿಡಿಯೋ ಪ್ರತಿಯೊಂದು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಬೇಕು, ಶ್ರದ್ಧೆ ಭಕ್ತಿಯಿಂದ ನೋಡಿ. ನೋಡಿದ್ರೆ ಮಾತ್ರ ಜೀವನದಲ್ಲಿ ಏನಾದ್ರು ಒಂದು ಮಾಡಬಹುದು, ಯಾಕಂದ್ರೆ ಒಳ್ಳೆ ಶಿಕ್ಷಣ ಸಿಗುತ್ತೆ. ನಾನು ಕೂಡ ಕಲಿಯುವ ಟೈಮಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದೇನೆ. ಇವತ್ತು ನಿಮ್ಗೆ ಇಷ್ಟೊಂದು ಅನುಕೂಲ ಆಗ್ತಾ ಇದೆ ಅಂದ್ರೆ ಯಾಕೆ ಮಿಸ್ ಮಾಡ್ಕೋತೀರಿ? ಸುಮ್ನೆ ಯೂಟ್ಯೂಬ್ ಒಳಗ, ಸುಮ್ನೆ ಒಂದು ಇನ್ಸ್ಟಾಗ್ರಾಮ್ ಒಳಗ, ಫೇಸ್ಬುಕ್ ಒಳಗ ಯಾರ್ದೋ ರೀಲ್ಸ್ ಗಳನ್ನ ನೋಡಿ, ಯಾವ್ದೋ ಒಂದು ಫೋಟೋ ಹಿಂಗ್ ಸೆಲ್ಫಿ ಹೊಡೆದ ಸ್ಟೇಟಸ್ ಇಟ್ಟು ಏನ್ ಮಾಡೋದದ ಜೀವನದೊಳಗೆ? ಹೌದಿಲ್ಲ, ಸುಮ್ನೆ ನಮ್ ಫೋಟೋ ನಮ್ ಸ್ಟೇಟಸ್ ಇಡೋದ, ಬೇರೆದವ್ರಿಗೆ ತೋರಿಸೋದು ನಮ್ ಫೋಟೋ, ನಾವು ಹೆಂಗಿದೀವಿ ಅನ್ನೋದು ತೋರಿಸ್ಬೇಕಂದ್ರೆ ಕೆಲಸ ಮಾಡಿ ತೋರಿಸ್ಬೇಕು, ಬೇರೆಯವರು ನಮ್ಮ ಸ್ಟೇಟಸ್ ಅನ್ನ ಇಟ್ಕೋಬೇಕು, ಹಾಗೆ ನಾವು ಆಗ್ಬೇಕಾಗ್ತದೆ. ಹೌದಿಲ್ಲ, ಓಕೆ. ಜೊತೆಗೆ ಸಂಪೂರ್ಣವಾಗಿ ನಾವು ಯಾವ ರೀತಿಯಾಗಿ ಏನೆಲ್ಲ ಸಾಫ್ಟ್ವೇರ್ ಗಳು ಇರುತ್ತೆ ಈ ಒಂದು ಕೋರ್ಸ್ ಅಲ್ಲಿ ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೇನೆ. ಓಕೆ, ನಾವು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿ, ಯಾವೆಲ್ಲ ಸಾಫ್ಟ್ವೇರ್ ಗಳು ನಿಮ್ಗೆ ಇದರಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಓಕೆನಾ?
ಓಕೆ, ಮೊದಲನೇ ದಿನದ ಒಂದು ಕ್ಲಾಸ್ ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಈ ಒಂದು ಕಂಪ್ಯೂಟರ್ ಬಗ್ಗೆ ಇಂಟ್ರೊಡಕ್ಷನ್ ಮಾಡ್ಕೊಡ್ತಾ ಇದ್ದೀನಿ. ಕಂಪ್ಯೂಟರ್ ಅಂದ್ರೆ ಏನು, ಇದರಲ್ಲಿ ಯಾವ ರೀತಿಯಾಗಿ ಕೆಲಸ ಬರುತ್ತೆ, ನೀವು ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ಕಂಪ್ಯೂಟರ್ ಅಂದ್ರೆ ಏನು, ಕಂಪ್ಯೂಟರ್ ಜಗತ್ತನ್ನ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಓಕೆನಾ, ಅದಾದ ನಂತರ ನೀವೇನ್ ಮಾಡಬಹುದು, ಸ್ಟಾರ್ಟ್ ಒಳಗೆ ಹೋಗಿಲ್ಲಿಂದ ಮೊದಲಿಗೆ ನಾವೇನ್ ಕಲಿಬೇಕಾಗಿದೆ, ಒಂದು ಡಾಟಾ ಎಂಟ್ರಿ ಮಾಡಬೇಕು, ಕಂಪ್ಯೂಟರ್ ಆಪರೇಟರ್ ಆಗಬೇಕಾಗಿತ್ತು ಅಂದ್ರೆ ಮೊಟ್ಟ ಮೊದಲು ನಮ್ಗೆ ಏನ್ ಗೊತ್ತಿರಬೇಕು, ನೋಟ್ ಪ್ಯಾಡ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಕೂಡ ನಾವು ಕಂಪ್ಲೀಟ್ ಆಗಿ ಕಲಿಬೇಕಾಗುತ್ತೆ. ಅದಾದ ನಂತರ ನಾವು ಪೇಂಟಿಂಗ್ ಅನ್ನ ಕಲಿಬೇಕು. ಪೇಂಟಿಂಗ್ ಯಾಕೆ ಕಲಿಬೇಕಪ್ಪ ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ಗೆ ಅದರಲ್ಲಿ ಹೇಳ್ಕೊಡ್ತೀನಿ. ಯಾವುದು ಡಾಟಾ ಎಂಟ್ರಿ ಮಾಡುವಂತ ಕೋರ್ಸ್ ಅಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರು ಇವತ್ತು ನೌಕರಿ ಮಾಡಬೇಕಾಗಿದೆ, ಸಾಲಿ ಕಲ್ತಿವ್ಸ ನೌಕರಿ ಸಿಗಾಕತ್ತಿಲ್ಲ ಅಂದ್ರೆ ಬಿಟ್ಬಿಟ್ರೆ ಒಂದ್ ಕಡೆ, ಬಟ್ ಕಂಪ್ಯೂಟರ್ ಕಲೀರಿ, ನೌಕರಿ ತಾನಾಗಿಯೇ ಬರ್ತದೆ. ಹುಡುಕ್ಬೇಕು, ತಾನಾಗಿ ಯಾವ್ದು ಬರುವುದಿಲ್ಲ, ಪ್ರಯತ್ನ ಮಾಡಬೇಕು. ಗೊತ್ತಾಗ್ತದೆ ಅಂದ್ರೆ ನಿಮ್ಗೆ ಒಂದ್ ಏನ್ ಬಂದ್ಬಿಡ್ತದೆ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತದೆ. ಹೌದು, ನಾನು ಕೂಡ ಈ ಎಲ್ಲ ಕೆಲಸವನ್ನ ಮಾಡಬಹುದು ಅಂತೇಳಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನೀವು ಕೂಡ ಏನ್ ಮಾಡಬಹುದು, ಕಂಪ್ಯೂಟರ್ ಮೇಲೆ ಕೆಲಸಕ್ಕೆ ಜಾಯ್ನ್ ಆಗ್ಬಹುದು, ಬೆಕ್ಕದ ಕಂಪನಿ ಇರಲಿ. ಓಕೆನಾ, ಯಾಕಂದ್ರೆ ಜಗತ್ತಿನೊಳಗೆ ಎಲ್ಲಾ ಕೆಲಸನೂ ಕೂಡ ಇವತ್ತು ಕಂಪ್ಯೂಟರ್ ಮೇಲೆ ನಡಕತ್ತೋ, ನಿಮ್ಗೆಲ್ಲ ಗೊತ್ತದ. ಓಕೆ, ಪೇಂಟಿಂಗ್ ಅನ್ನ ಕಲಿತೀವಿ. ಅದಾದ ನಂತರ ನುಡಿ 4.0, ಕನ್ನಡ ಟೈಪಿಂಗ್ ಹೆಂಗ ಮಾಡ್ತಾರ, ಒತ್ತಕ್ಷರಗಳು ಹೆಂಗ್ ಟೈಪ್ ಮಾಡೋದು, ಕನ್ನಡ ನುಡಿ, ಯಾಕಂದ್ರೆ ಇಂಗ್ಲಿಷ್ ಕೀಬೋರ್ಡ್ ಅದ, ಇಂಗ್ಲಿಷ್ ಕೀಬೋರ್ಡ್ ಒಳಗೆ ಕನ್ನಡ ಅಕ್ಷರಗಳನ್ನ ಹೆಂಗ್ ಬರಿಬೇಕು ಅದನ್ನು ಕೂಡ ಸಂಪೂರ್ಣವಾಗಿ ಕಲಿಸ್ಕೊಡ್ತೀನಿ. ಅದಾದ ನಂತರ ನಾವು ವರ್ಡ್ ಪ್ಯಾಡ್ ಅನ್ನ ಕಲಿಬೇಕಾಗ್ತದ. ಈ ಒಂದು ವರ್ಡ್ ಪ್ಯಾಡ್ ಅನ್ನ ನಾವು ಎದಕ್ಕೆ ಯೂಸ್ ಮಾಡಬೇಕು, ಏನ್ ಕೆಲಸ ಮಾಡುತ್ತೆ ವರ್ಡ್ ಪ್ಯಾಡ್ ಅನ್ನೋದನ್ನ ಕಲಿಸ್ಕೊಡ್ತೀನಿ. ಅದಾದ ನಂತರ ಇಲ್ಲಿಂದ ಮೈಕ್ರೋಸಾಫ್ಟ್ ಆಫೀಸ್ ಪವರ್ ಪಾಯಿಂಟ್ ಅಂತ ಬರುತ್ತೆ. ಈ ಯಾವ್ದೊಂದು ಕ್ಷೇತ್ರದಲ್ಲಿ ನೀವು ಏನೋ ಒಂದು ಇಂಟ್ರೊಡಕ್ಷನ್ ಮಾಡ್ತಾ ಇದ್ರಿ, ಒಂದು ಪರೀಕ್ಷೆ ಮಾಡ್ತಾ ಇದ್ರಿ, ಒಂದು ಡೆಮೋ ಮಾಡ್ತಾ ಇದ್ರಿ ಅಂದ್ರೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಕಂಪನಿ ಬಗ್ಗೆ ಆಗಿರ್ಬೋದು, ಯಾವ್ದೋ ಒಂದು ಪ್ರೊಡಕ್ಟ್ ಬಗ್ಗೆ ಆಗಿರ್ಬೋದು, ಯಾವ್ದೋ ಒಂದು ಸಂಸ್ಥೆಗಳ ಬಗ್ಗೆ ಆಗಿರ್ಬೋದು, ಯಾವ್ದೋ ಒಂದು ಟಾಪಿಕ್ ಬಗ್ಗೆ ಇಂಟ್ರೊಡಕ್ಷನ್ ಮಾಡಬೇಕಾಗಿತ್ತು ಅಂದ್ರೆ ಪವರ್ ಪಾಯಿಂಟ್ ಅನ್ನ ಕಂಪಲ್ಸರಿ, ಒಂದು ಸ್ಲೈಡ್ ಶೋ ಅನಿಮೇಷನ್ ಮಾಡುವಂತ ಒಂದು ಸಾಫ್ಟ್ವೇರ್ ಇರುತ್ತೆ, ಇದನ್ನು ಕೂಡ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಇದಾದ್ಮೇಲೆ ನಿಮ್ಗೆ ಮೈಕ್ರೋಸಾಫ್ಟ್ ಎಕ್ಸೆಲ್. ಎಕ್ಸೆಲ್ ಅನ್ನೋದು ಜಗತ್ತಿನ ನಂಬರ್ 1 ಸಾಫ್ಟ್ವೇರ್ ಅಂತಾನೆ ಕೂಡ ನಾವು ಕರಿತೀವಿ. ಯಾಕಂದ್ರೆ ಜಗತ್ತಿನೊಳಗೆ ಎಲ್ಲಾ ಕ್ಷೇತ್ರದಲ್ಲಿ ಇವತ್ತು ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗಡೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಅತಿ ಹೆಚ್ಚಾಗಿ ಕೆಲಸ ಮಾಡುವಂತದ್ದು, ಅತಿ ಹೆಚ್ಚಾಗಿ ಡಾಟಾ ಎಂಟ್ರಿ ಮತ್ತು ಕಂಪ್ಯೂಟರ್ ಆಪರೇಟರ್ ಗೆ ಬಳಕೆ ಆಗುವಂತ ಒಂದು ಸಾಫ್ಟ್ವೇರ್ ಯಾವ್ದಾದ್ರು ಇತ್ತು ಅಂದ್ರೆ ಇವತ್ತು ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ನಾವು ಕರಿತೀವಿ. ಇದರಲ್ಲಿ ಬಹಳಷ್ಟು ವರ್ಷನ್ ಗಳು ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಇವಾಗ ಮೈಕ್ರೋಸಾಫ್ಟ್ ಆಫೀಸ್ 11 ವರ್ಷನ್ ಕೂಡ ಇದೆ, ಅದರಲ್ಲಿ ಕೂಡ ನಾವು ಕೆಲಸ ಮಾಡಬಹುದು. ಬಟ್ 2007 ವರ್ಷನ್ ಅಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಬಟ್ ಈ ಒಂದು ಕೋರ್ಸ್ ಅಲ್ಲಿ ಅತಿ ಹೆಚ್ಚಾಗಿ ಉಪಯೋಗಕ್ಕೆ ಬರುವಂತ ಒಂದು ಸಾಫ್ಟ್ವೇರ್ ಯಾವ್ದಾದ್ರು ಇತ್ತು ಅಂದ್ರೆ ಮೈಕ್ರೋಸಾಫ್ಟ್ ಎಕ್ಸೆಲ್. ಇದನ್ನು ಕಂಪ್ಲೀಟ್ ಆಗಿ ಇದರಲ್ಲಿ ಮ್ಯಾಕ್ಸಿಮಮ್ ನಿಮ್ಗೆ 50 ಸೂತ್ರಗಳನ್ನ, ಅಂದ್ರೆ 50 ಫಾರ್ಮುಲಾಗಳನ್ನ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ನೋಡ್ರಿ, 50 ಫಾರ್ಮುಲಾ ಅಂದ್ರೆ ನೀವು ಯಾವ್ದೋ ಒಂದು ಇನ್ಸ್ಟಿಟ್ಯೂಟ್ ಒಳಗೆ ಕಲ್ತಾಗಲಿ 5-6 ಫಾರ್ಮುಲಾಗಳಷ್ಟೇ ಹೇಳ್ಕೊಡ್ತಾರೆ. ಕೂಡಿಸೋದು, ಗುಣಾಕಾರ ಮಾಡೋದು, ಪರ್ಸೆಂಟೇಜ್ ತೆಗೆಯೋದು, ಇಷ್ಟು ಒಳಗೆ ಮುಗಿಸಿ ಕಳಿಸ್ಬಿಡ್ತಾರೆ. ಆದ್ರೆ ನನ್ನ ಕ್ಲಾಸ್ ಒಳಗೆ ನಿಮ್ಗೆ 50 ಫಾರ್ಮುಲಾಗಳ ಬರೆದಿಟ್ಕೋರಿ, 50 ಫಾರ್ಮುಲಾಗಳ ವಿಡಿಯೋಸ್ಗಳು ನಿಮ್ಗೆ ಕಂಪ್ಲೀಟ್ ಆಗಿ ನಾನು ಯೂಟ್ಯೂಬ್ ಚಾನಲ್ ಒಳಗೆ ಸಿಗ್ತಾವ. 50 ಫಾರ್ಮುಲಾ ವಿಡಿಯೋಸ್ ನೋಡಿದ್ರ ಅಂದ್ರೆ ಯಾವುದೇ ಕಂಪನಿ ಒಳಗೆ ಹೆಂಗ್ ಕೆಲಸ ಮಾಡ್ಬೇಕು, ಯಾವ ಫಾರ್ಮುಲಾ ಯೂಸ್ ಆಗ್ತಾ ಇದೆ, ಬ್ಯಾಂಕ್ ಒಳಗ, ಹಾಸ್ಪಿಟಲ್ ಒಳಗ, ಇವತ್ ಎಲ್ಲಾ ಕಡೆನೂ ಕೂಡ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ, ಅಲ್ಲಿ ಯಾವ ಫಾರ್ಮುಲಾ ಯೂಸ್ ಮಾಡ್ತಾರೆ ಅನ್ನೋದನ್ನ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಮ್ಯಾಕ್ಸಿಮಮ್ 50 ತನ ಫಾರ್ಮುಲಾಗಳನ್ನ ಕಂಪ್ಲೀಟ್ ಮಾಡಿ ಕೊಡ್ತೀನಿ. ಅದಾದ್ಮೇಲೆ ಮೈಕ್ರೋಸಾಫ್ಟ್ ವರ್ಡ್ ಅನ್ನ ನೋಡ್ತೀವಿ. ಈ ಮೈಕ್ರೋಸಾಫ್ಟ್ ವರ್ಡ್ ಒಳಗಡೆ ಆಫೀಸ್ ಅಲ್ಲಿ ಯಾವ ರೀತಿಯಾಗಿ ಲೆಟರ್ ಗಳನ್ನ ಬರಿಬೇಕು, ಯಾವ ರೀತಿಯಾಗಿ ಟೈಪಿಂಗ್ ಮಾಡಬೇಕು, ಯಾವ ರೀತಿಯಾಗಿ ಪತ್ರಿಕೆಗಳನ್ನ ರೆಡಿ ಮಾಡಬೇಕು, ಯಾವ ರೀತಿಯಾಗಿ ಟೇಬಲ್ಸ್ ಗಳನ್ನ ಹಾಕಬೇಕು, ಯಾವ ರೀತಿಯಾಗಿ ಒಂದು ಫಾರ್ಮೆಟ್ ಅನ್ನ ತಯಾರು ಮಾಡ್ಕೋಬಹುದು, ಯಾವ ರೀತಿಯಾಗಿ ಒಂದು ಅಧಿಸೂಚನೆಯನ್ನ ಟೈಪ್ ಮಾಡಬಹುದು, ಯಾವ ರೀತಿಯಾಗಿ ಒಂದು ಪತ್ರಗಳ ವ್ಯವಹಾರವನ್ನ ನಾವು ಮಾಡಬಹುದು ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಮ್ಗೆ ಮೈಕ್ರೋಸಾಫ್ಟ್ ವರ್ಡ್ ಅಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಓಕೆನಾ, ಇವೆಲ್ಲ ಕೋರ್ಸ್ ಆದ ನಂತರ ಕೊನೆಗೆ ನಾವು ಕಲಿಬೇಕಾಗಿರುವಂತದ್ದು ಇಂಟರ್ನೆಟ್ ಅನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು, ಅಂದ್ರೆ ಇಲ್ಲಿ ಮಾಡಿರುವಂತ ಕೆಲಸಗಳನ್ನ ನಾವು ಯಾವ್ದು ಗೂಗಲ್ ಒಳಗಡೆ ಅಥವಾ ಜಿಮೇಲ್ ಒಳಗಡೆ ಬೇರೆಯವರಿಗೆ ಯಾವ ರೀತಿಯಾಗಿ ಕಳಿಸಬೇಕು, ಅಲ್ಲಿ ಬಂದಿರುವಂತಹ ಲೆಟರ್ ಗಳನ್ನ ಯಾವ ರೀತಿಯಾಗಿ ತಗೋಬೇಕು, ಇಂಟರ್ನೆಟ್ ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಈ ಒಂದು ಡಾಟಾ ಎಂಟ್ರಿ ಮಾಡುವಂತ ಕೋರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು, ಯಾಕಂದ್ರೆ ಇವತ್ತು ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಹಾಗಾಗಿ ಏನ್ ಮಾಡಿದೆ ಅಂದ್ರೆ ಬಹಳಷ್ಟು ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನನಗೂ ಕೂಡ ಒಂದು ಬೇರೆ ಕಡೆ ನಾನು ಕೂಡ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತೀನಿ, ಉಳಿದಿರುವಂತಹ ಸಮಯದೊಳಗೆ ಇಂಥ ವಿಡಿಯೋ ಮಾಡಿ 4 ಜನರಿಗೆ ನೋಡಿದ್ರೆ ಖುಷಿ ಪಡ್ತಾರೆ ಅಂತ ಹೇಳಿ, ನೀವು ನೋಡಿದ್ರೆ ಸಾಕು, ನೀವು ಕಲ್ತ್ರಿ ಅಂತೇಳಿಲ್ಲ, ನೀವು ಕಲ್ತಿಂದ ನನ್ಗೇನು ಬೇಕಾಗಿಲ್ಲ, ನಿಮ್ಮಿಂದ ಏನು ಎಕ್ಸ್ಪೆಕ್ಟೇಷನ್ ನನಗಿಲ್ಲ. ದಯವಿಟ್ಟು ಈ ರೀತಿಯಾಗಿರುವಂತಹ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಬ್ಬರು ಬಹಳಷ್ಟು ಉಪಯುಕ್ತವಾಗಿರುವಂತಹ ವಿಡಿಯೋಸ್ ಗಳಿರುತ್ತೆ. ಈ ಒಂದು ಕೋರ್ಸ್ ನಿಮ್ಗೆ ಕಂಪ್ಲೀಟ್ ಆಗಿ ಇವತ್ತು ಇಂಟ್ರೊಡಕ್ಷನ್ ಅಂದ್ರೆ ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಏನ್ ಮಾತಾಡ್ತಾರೆ ಸರ್ ಬಹಳ ಅಂತೇಳಿ ಕೆಲವೊಬ್ರಿಗೆ ಬೇಜಾರಾಗ್ಬೋದು. ಯಾಕಂದ್ರೆ ಮನಸ್ಸೊಳಗೆ ಇದ್ದಿದ್ದೆ ಹೇಳಿದ್ರೆ ನನಗ್ ಸಮಾಧಾನ, ನಿಮಗೆ ಕೇಳಿದ್ರೆ ನಿಮ್ ಇಂಟರ್ನೆಟ್ ಖಾಲಿ ಹೋಗ್ತಾ ಇದ್ರಿ ಸರ್, ನಾನು ಬೇರೆ ಬೇರೆ ಏನೇನೋ ನೋಡ್ಬೇಕಂತೇಳಿ ನಿಮಗ್ ಟೆನ್ಷನ್ ಆಗ್ತಿರ್ಬೋದು. ದಯವಿಟ್ಟು ಇಂಟರ್ನೆಟ್ ಅನ್ನೋದು ನಮ್ಗೆ ಯಾಕೆ ಯೂಸ್ ಮಾಡ್ಕೋಬೇಕು ಅಂದ್ರೆ ನಮ್ಗೆ ಯೂಸ್ಫುಲ್ ಆಗಿ ನಮ್ಗೆ ಅದರಲ್ಲಿ ಏನಾದ್ರೂ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೋಬೇಕು, ಅದರಲ್ಲಿ ಏನಾದ್ರೂ ಕಲೀಲಿಗೋಸ್ಕರ ನಾವು ಇಂಟರ್ನೆಟ್ ಅನ್ನ ಮೊಬೈಲ್ ಅನ್ನ ಬಳಕೆ ಮಾಡಬೇಕು. ಹೊರತಾಗಿ ಏನೇನೋ ಕೆಲಸಗೋಸ್ಕರ ಉಪಯೋಗಿದ್ರೆ ವೇಸ್ಟ್ ಆಗ್ಬಿಡ್ತದೆ, ವೇಸ್ಟ್ ಆಫ್ ಟೈಮ್, ಇವತ್ತು ಹೋಗಿದ ಸಮಯ ನಾಳೆ ಸಿಗುವುದಿಲ್ಲ. ದಯವಿಟ್ಟು ಯಾಕಂದ್ರೆ ಇಷ್ಟು ದಿನ ಕಳ್ಕೊಂಡಿದ್ವಿ, ಕಂಪ್ಯೂಟರ್ ಕಲಿಬೇಕು ಕಲಿಬೇಕಂತ ಬಂದ್ವಿ. ಇವತ್ತು ಯೂಟ್ಯೂಬ್ ಒಳಗೆ ನಂದೊಂದು ವಿಡಿಯೋ ಸಿಕ್ಕದ್ ನಿಮ್ಗೆ, ನೋಡಿರಿ ಖುಷಿ ಪಟ್ಟಿರಿ. ಬಟ್ ಇದೇ ರೀತಿಯಾಗಿ ನಾಳೆ ಕೂಡ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಆಗಿ ಬರ್ತಾ ಇರತ್ತೆ. ಪ್ರತಿದಿನ ಕಂಪ್ಯೂಟರ್ ಕ್ಲಾಸಿನ ವಿಡಿಯೋಸ್ ಗಳ ನೋಡೋ ಮುಖಾಂತರ, ಹಾಗೆ ನಿಮ್ಮೊಂದು ಸಪೋರ್ಟ್ ಮಾಡೋ ಮುಖಾಂತರ, ಸಪೋರ್ಟ್ ಅಂದ್ರೆ ಏನು, ಸಬ್ಸ್ಕ್ರೈಬ್ ಮಾಡಬೇಕು. ಈ ಒಂದು ವಿಡಿಯೋ ಬೇರೆದವರಿಗೆ ಕಳಿಸಿದ್ರೆ ಅವ್ರು 4 ಮಂದಿ ನೋಡ್ತಾರೆ, ಹೀಗಾಗಿ ಬಹಳಷ್ಟು ಜನ ನನ್ನ ಒಂದು ಬಳಕವನ್ನ ಬೆಳೆಸ್ಕೊಟ್ರೆ ನೀವು ಕೂಡ ನನ್ನ ದೇವರು ಅಂತ ನಾನು ಭಾವಿಸ್ಕೋತೀನಿ. ದಯವಿಟ್ಟು ಎಲ್ಲ ತರದ ವಿಡಿಯೋಸ್ ಗಳನ್ನ ನೋಡಿ. ನಾಳೆ ಬರುವಂತಹ ಒಂದು ವಿಡಿಯೋಸ್ ಅಲ್ಲಿ ಅಂದ್ರೆ ನಾಳೆ 1ನೇ ನಂಬರ್ ಒಂದು ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ನಾನು ನೋಟ್ ಪಡಿ ಯಾವ ರೀತಿಯಾಗಿ ಬಳಕೆ ಮಾಡಬೇಕು, ಯಾಕೆ ಇದನ್ನ ಬಳಕೆ ಮಾಡ್ತಾರೆ, ಇದರ ಉದ್ದೇಶ ಏನು, ಕಂಪ್ಯೂಟರ್ ಅಲ್ಲಿ ಯಾಕೆ ಹಾಕೊಟ್ಟಿದ್ದಾರೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ನಾಳೆ ನಡೆಯುವಂತ ಒಂದು ಕ್ಲಾಸ್ ಅಲ್ಲಿ ತಗೊಂಡು ಬರ್ತಾ ಇದೀನಿ. ದಯವಿಟ್ಟು ಯಾರಿಗೆಲ್ಲ ಇವತ್ತು ಕಂಪ್ಯೂಟರ್ ಒಳಗಡೆ ಡಾಟಾ ಎಂಟ್ರಿ ಹೆಂಗ್ ಕೆಲಸ ಮಾಡ್ತಾರೆ, ಕಂಪ್ಯೂಟರ್ ಆಪರೇಟರ್ ಹೆಂಗ್ ಕೆಲಸ ಮಾಡ್ತಾರೆ, ಬೇರೆ ಕಡೆ ಕೆಲಸಕ್ಕೆ ಹೋದ್ರೆ ಅಲ್ಲಿ ಎಂತ ಕೆಲಸ ಕೊಡ್ತಾರೆ ಅಂತೇಳಿ ಭಯ ಇರುತ್ತೆ, ಆ ಒಂದು ಭಯವನ್ನ ಕಂಪ್ಲೀಟ್ ಆಗಿ ನನ್ನ ವಿಡಿಯೋ ನೋಡಿದ್ರೆ ವಾಶ್ಔಟ್ ಆಗ್ಬಿಡತ್ತೆ, ತಲೆ ಕೆಡಿಸ್ಕೋಬೇಡಿ. ಓಕೆನಾ, ನಿಮ್ಮೊಂದಿಗೆ ನಾನು ಇರ್ತೀನಿ, ನೀವು ನನ್ನೊಂದಿಗೆ ಇರಬೇಕು ಖಂಡಿತವಾಗ್ಲು. ಓಕೆ, ಇದೇ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳು ಬರ್ತಾ ಇರತ್ತೆ. ನಾಳೆಯಿಂದ ಹೊಸ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಕಂಟಿನ್ಯೂ ಕ್ಲಾಸ್ ಬೇಕಾಗಿದೆ ಅಂದ್ರೆ, ಯಾರಿಗೆಲ್ಲ ಸರ್ ಇದರ ಕ್ಲಾಸ್ ನಾವು ಕೂಡ ಕಲಿಬೇಕಾಗಿದೆ, ಕಂಟಿನ್ಯೂ ಕ್ಲಾಸ್ ಮಾಡಿ ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡ್ಕೊಡಿ. ಅಂದ್ರೆ ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಾ ಇದ್ರಿ, ನಿಮ್ಮ ಒಂದು ಜಿಲ್ಲೆ ಹೆಸರನ್ನ ಟೈಪ್ ಮಾಡಿದ್ರೆ ನನಗೂ ಕೂಡ ಇಷ್ಟೆಲ್ಲ ಜಿಲ್ಲೆಯವರು ನಾನು ವಿಡಿಯೋ ನೋಡ್ತಾ ಇದಾರಲ್ಲಪ್ಪ ಅಂತೇಳಿ ನನಗೂ ಕೂಡ ಖುಷಿ ಅನ್ಸುತ್ತೆ. ಅಂದ್ರೆ ಕ್ಲಾಸ್ ಕಂಟಿನ್ಯೂ ಮಾಡಿ ಸರ್ ಅಂತ ಸಪೋಸ್ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿತ್ತು ಅಂದ್ರೆ ಮಾತ್ರ ನೀವು ಕಮೆಂಟ್ಸ್ ಅನ್ನ ಮಾಡಿ ನೆಕ್ಸ್ಟ್ ವಿಡಿಯೋ ಮಾಡಿ ಅಂತ ಹೇಳಿದಾಗ ನನಗೂ ಕೂಡ ನಿಮ್ಮ ಒಂದು ಅಭಿಮಾನಕ್ಕೆ ನಾನು ಕೂಡ ನೋಡ್ತೇನೆ. ಎಷ್ಟು ಜನ ಇವತ್ತು ಕಂಪ್ಯೂಟರ್ ಶಿಕ್ಷಣ ಕಲೀಲಿಕ್ಕೆ ರೆಡಿ ಆಗಿದ್ದಾರೆ ಅನ್ನುವಂತ ನೋಡ್ಕೊಂಡು ಕ್ಲಾಸ್ ಅನ್ನ ನಾಳೆ ಸ್ಟಾರ್ಟ್ ಮಾಡ್ತಾ ಇದೀನಿ. ದಯವಿಟ್ಟು ಇಂಟ್ರೊಡಕ್ಷನ್ ಮಾಡ್ಕೊಟ್ಟಿದ್ದೀನಿ, ಏನೆಲ್ಲ ಕಲಿಸ್ಕೊಡ್ತೀನಿ ಈ ಒಂದು ಡಾಟಾ ಎಂಟ್ರಿ ಕೋರ್ಸ್ ಅಲ್ಲಿ ಅನ್ನೋದನ್ನ ಹೇಳಿಕೊಟ್ಟಿದ್ದೀನಿ. ಕಂಪ್ಲೀಟ್ ಆಗಿ ನಾಳೆ ನಡೆಯುವಂತ ಒಂದು ಕ್ಲಾಸ್ ಅಲ್ಲಿ ವಿಡಿಯೋಸ್ ಗಳು ಬರ್ತಾ ಇರತ್ತೆ. ವಿಡಿಯೋಸ್ ಅನ್ನ ನೋಡಿ, ಕಂಪ್ಲೀಟ್ ಆಗಿ ಕನ್ನಡದಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನ ಕಲಿತಾರೆ.